ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ ಆಲ್ಗೆ ಕ್ಲಿಕ್ ಮಾಡಿ. ನಾನು ಪಾಲಕ್ ಪಕೋಡ ಮಾಡ್ತಿದ್ದೀನಿ. ಇದನ್ನು ನೀವು ಮಕ್ಕಳೆಲ್ಲ ನೋಡಿ ಆ ಥರ ಪಾಲಕ್ಕೆಲ್ಲ ತಿನ್ನಕ್ಕೆ ಇಷ್ಟಪಡಲ್ಲ, ಸಾರು ಎಲ್ಲ ಮಾಡಿದ್ರೆ, ಸಾರು ಪಲ್ಯ ಎಲ್ಲ ಮಾಡಿದ್ರೆ ಈ ಥರ ಸ್ನ್ಯಾಕ್ಸ್ ಥರ ಮಾಡಿದ್ರೆ ತಿನ್ಬೋದು, ಒಳ್ಳೆ ಟೇಸ್ಟಿಯಾಗಿರುತ್ತೆ. ನಮ್ಮ ಚಾನಲಿಗೆ ಬನ್ನಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ರಿಲೇಟಿವ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಪಕೋಡ ಮಾಡೋಕ್ಕೆ ಪಾಲಕ್ನ ಹೆಚ್ತಾ ಇದ್ದೀನಿ. ಥರ ಸ್ವಲ್ಪ ದಪ್ಪ ದಪ್ಪಗೆ ಹೆಚ್ಕೋಬೇಕು ಇದಕ್ಕೆ. ಪಾಲಕ್ಕೆಲ್ಲ ಹೆಚ್ಕೊಂಡಿದ್ದೀನಿ. ಸ್ಪೂನಲ್ಲಿ ಒಂದು 3 ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನಾನು ಮನೇಲೇ ಬಿಡ್ಸಿರೋ ಕಡಲೆ ಹಿಟ್ಟಿದು. ಒಂದು ಸ್ಪೂನ್ ಅಷ್ಟು, ದೊಡ್ಡ ಸ್ಪೂನಲ್ಲಿ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ ಒಂದು ಚಿಕ್ಕ ಸ್ಪೂನಲ್ಲಿ. ಒಂದು ಸ್ಪೂನ್ ಹಾಕ್ತೀನಿ. ಖಾರ ಅದೇ ನೀವು ನೋಡಿ ಹಾಕೋಬೋದು ಎಷ್ಟು ಬೇಕು ಅಷ್ಟೆಲ್ಲ. ಅರಿಶಿನ ಒಂದು 1/2 ಸ್ಪೂನ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೀರು ಹಾಕ್ಕೊಂಡು ನೋಡಿ ಕಲಸ್ಕೋಬೇಕು. ಸ್ವಲ್ಪ ಗಟ್ಟಿಯಾಗೆ ಕಲಸ್ಕೋ. ಚೆನ್ನಾಗಿ ಗರಟೆ ಇಲ್ಲದಂಗೆ ಈ ಥರ ಕಲಸ್ಕೊಂಡು ಈಗ ಸೊಪ್ಪು ಹೆಚ್ಚಿರೋಂಥ ಸೊಪ್ಪನ್ನೆಲ್ಲ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ನೀಟಾಗಿ ಕಲಸ್ಕೊಬೇಕು. ಉಪ್ಪು ಖಾರ ಬೇಕಾದ್ರೆ ನೀವು ಯಾವುದೇನು ಕಮ್ಮಿ ಇರುತ್ತೆ ಹಾಕ್ಬೋದು. ಹಿಟ್ಟು ಉಪ್ಪು ಖಾರ ನಿಮ್ಮ ಎಷ್ಟೆಷ್ಟು ಹಿಟ್ಟು ಹಾಕಿರ್ತೀರಾ, ಸೊಪ್ಪು ಎಷ್ಟು ಹಾಕ್ತೀರಾ ಅಷ್ಟಕ್ಕೆ. ಎಣ್ಣೆ ಕಾದಿದೆ ಈಗ, ಈಗ ಹಾಕ್ತಾಯಿದ್ದೀನಿ ಪಕೋಡನ, ಪಾಲಕ್ ಪಕೋಡನ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಮೀಡಿಯಂ ಊರಿ ಇಟ್ಕೋಬೇಕು. ಈಗ ಎಲ್ಲ ಮೊಚ್ಚು ಹಾಕ್ಬೇಕು ಈ ಥರ. ಗರಿಗರಿಯಾದ ಪಾಲಕ್ ವಡೆ ರೆಡಿ ಆಗಿದೆ. ಒಳ್ಳೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ.